नमस्कार न्यूज़ 18 के स्वागत नानु चैत्रा राज ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಹೆಚ್ಚುತ್ತಲೇ ಇದೆ. ನಿನ್ನೆ ಒಂದೇ ದಿನ 41 ಪಾಸಿಟಿವ್ ಪ್ರಕರಣಗಳು ದೃಢಪಟ್ಟಿವೆ. ಇದರೊಂದಿಗೆ ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ 794 ಕ್ಕೆ ಏರಿಕೆಯಾಗಿದೆ. ದಾವಣಗೆರೆಯಲ್ಲಿ 6 ಕೇಸ್, ಬೆಂಗಳೂರಿನಲ್ಲಿ 12 ಪ್ರಕರಣ, ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ 8 ಮಂದಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 3 ಹೊಸ ಕೇಸ್ಗಳು ದಾಖಲಾಗಿವೆ. ಹಾಗೆಯೇ ಚಿತ್ರದುರ್ಗದಲ್ಲಿ 3, ತುಮಕೂರಿನಲ್ಲಿ 4, ಬೀದರ್ನಲ್ಲಿ 3, ವಿಜಯಪುರದಲ್ಲಿ 1 ಪ್ರಕರಣ ದೃಢಪಟ್ಟಿದೆ. ಬೆಂಗಳೂರಿನಲ್ಲಿ ಪೇಷಂಟ್ ನಂಬರ್ 419 ಪೇಷಂಟ್ ನಂಬರ್ 454 ಸಂಪರ್ಕಿತ 12 ಮಂದಿಗೆ ಸೋಂಕು ಕಾಣಿಸಿಕೊಂಡಿದೆ. ಮತ್ತೊಂದು ಆಘಾತ ಅಂದ್ರೆ ಪಾದರಾಯನಪುರ ವಾರ್ಡ್ ನಿಂದ ತುಮಕೂರಿನ ಶಿರಾಗೆ ಹೋಗಿದ್ದ ವ್ಯಕ್ತಿಯಲ್ಲೂ ಸೋಂಕು ದೃಢಪಟ್ಟಿದೆ. ದಾವಣಗೆರೆಯಲ್ಲಿ ಇಂದು 6 ಮಂದಿಗೆ ಸೋಂಕು ಕಾಣಿಸಿಕೊಂಡಿದೆ. ಮೃತ ಅಜ್ಜಿಯಿಂದ 5ರಿಗೆ ಸೋಂಕು ಬಂದ್ರೆ ನರ್ಸ್ ಸಂಪರ್ಕದಿಂದ 1ರಿಗೆ ಸೋಂಕು ಬಂದಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ 8 ಮಂದಿಯಲ್ಲಿ 2.5 ವರ್ಷ, 1.5 ವರ್ಷದ ಮಗುವಿಗೂ ಸೋಂಕು ಕಾಣಿಸಿಕೊಂಡಿದೆ. ಚಿತ್ರದುರ್ಗದ 3 ಕೊರೋನಾ ಕೇಸ್ಗಳಿಗೆ ಅಹಮದಾಬಾದ್ನ ತಬ್ಲಿಗಿಗಳ ಲಿಂಕ್ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಹೆಮ್ಮಾರಿ ಕೊರೋನಾ ವೈರಸ್ ಮತ್ತೊಂದು ಬಲಿ ಪಡೆದುಕೊಂಡಿದ್ದು ಮೃತರ ಸಂಖ್ಯೆ 7 ಕ್ಕೆ ಏರಿಕೆಯಾಗಿದೆ. ಆದರೆ ಖಾಸಗಿ ನರ್ಸಿಂಗ್ ಹೋಮ್ ಎಡವಟ್ಟಿನಿಂದಾಗಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿವೆ. ಹೆಣ್ಣೂರು ಬಾಣಸವಾಡಿಯ 57 ವರ್ಷದ ಮಹಿಳೆ ಕೊರೋನಾಗೆ ಬಲಿಯಾದವರು. ತೀವ್ರ ಉಸಿರಾಟದ ತೊಂದರೆಯಿಂದ ಬಳಲುತ್ತಿದ್ದ ಮಹಿಳೆ ಮೇ 6 ರಂದು ಬೆಂಗಳೂರಿನ ನಾರ್ತ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇದ್ದರು. ಕೊರೋನಾ ಶಂಕೆ ಹಿನ್ನೆಲೆ ಆಕೆಯ ಗಂಟಲು ದ್ರವವನ್ನು ಪರೀಕ್ಷೆಗೆ ಲ್ಯಾಬ್ಗೆ ಕಳುಹಿಸಲಾಗಿತ್ತು. ಅಂದು ಗಂಟಲು ದ್ರವವನ್ನು ಹೈದರಾಬಾದ್ಗೆ ಕಳುಹಿಸಿಕೊಡಲಾಗಿತ್ತು. ಆದರೆ ವರದಿ ಬರುವ ಮುನ್ನವೇ ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೇ 7 ರಂದು ಮೃತಪಟ್ಟಿದ್ದಾರೆ. ಇನ್ನು ಮಹಿಳೆಗೆ ಚಿಕಿತ್ಸೆ ನೀಡಿದ ನಾರ್ತ್ ಆಸ್ಪತ್ರೆಯನ್ನು ಸದ್ಯ ಕ್ಲೋಸ್ ಮಾಡಲಾಗಿದೆ. ಮಹಿಳೆಗೆ ಚಿಕಿತ್ಸೆ ನೀಡಿದ ಆಸ್ಪತ್ರೆಯ 7 ಸಿಬ್ಬಂದಿಗೆ ಕ್ವಾರಂಟೈನ್ ಮಾಡಲಾಗಿದೆ. ಮಹಿಳೆಯ ದೇಹವನ್ನು ಸದ್ಯ ಸಿವಿ ರಾಮನ್ ನಗರದ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ಇನ್ನು ಹೈದರಾಬಾದ್ಗೆ ಗಂಟಲು ದ್ರವ ತೆಗೆದುಕೊಂಡು ಹೋಗಿದ್ದವನ ಮೇಲೆ ದೂರು ದಾಖಲಿಸಲು ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು ಆಸ್ಪತ್ರೆಯ ವಿರುದ್ಧವೂ ಕ್ರಿಮಿನಲ್ ಮೊಕದ್ದಮೆ ಹಾಕಲು ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ರಾಜ್ಯದಲ್ಲಿ ಕೊರೋನಾ ಕಂಟ್ರೋಲ್ಗೆ ಬರ್ತಿಲ್ಲ. ಲಾಕ್ಡೌನ್ ಸಡಿಲಿಕೆಯಿಂದ ಮತ್ತಷ್ಟು ಪ್ರಕರಣಗಳು ಹೆಚ್ಚಾಗ್ತಿದೆ. ಈ ಮಧ್ಯೆ ಇಡೀ ಕರ್ನಾಟಕ ಬೆಚ್ಚಿ ಬೀಳಿಸುವ ಸುದ್ದಿಯೊಂದಿದೆ. ಅಹಮದಾಬಾದ್ನಿಂದ ಬಂದ ತಬ್ಲಿಗಿಗಳು ನಕಲಿ ದಾಖಲೆ ಮೂಲಕ ರಾಜ್ಯಕ್ಕೆ ಬಂದಿರುವ ಶಂಕೆ ವ್ಯಕ್ತವಾಗಿದೆ. ಅಹಮದಾಬಾದ್ನಿಂದ ಬಂದ ತಬ್ಲಿಗಿಗಳ ಬಳಿ ಕೊರೋನಾ ನೆಗೆಟಿವ್ ಡಾಕ್ಯುಮೆಂಟ್ ಇರುವ ಶಂಕೆ ವ್ಯಕ್ತವಾಗಿದೆ. ಈ ಬಗ್ಗೆ ಪರಿಶೀಲನೆ ನಡೀತಾ ಇದೆ ಅಂತ ತುಮಕೂರು ಡಿಸಿ ರಾಕೇಶ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಮಾತನಾಡಿದ ಡಿಸಿ ರಾಕೇಶ್ ಕುಮಾರ್, ಅಹಮದಾಬಾದ್ ಅಧಿಕಾರಿಗಳ ಜೊತೆ ನಿರಂತರ ಸಂಪರ್ಕದಲ್ಲಿದ್ದೇವೆ. 13 ಜನರಲ್ಲಿ ನಿನ್ನೆ 3 ಜನಕ್ಕೆ ಸೋಂಕು ದೃಢವಾಗಿದೆ. ಈ ಮಾಹಿತಿಯನ್ನ ಅಹಮದಾಬಾದ್ನ ಕಲೆಕ್ಟರ್ಗೂ ಕಳುಹಿಸಲಾಗಿದೆ. ಸರ್ಕಾರಕ್ಕೂ ಇವರ ಮಾಹಿತಿಯನ್ನ ಕಳುಹಿಸಿದ್ದೇವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ಕಲೆಕ್ಟರ್ನಿಂದ ತರಿಸಿಕೊಳ್ಳಲಾಗುತ್ತಿದೆ. ಒಂದು ವೇಳೆ ತಬ್ಲಿಗಿಗಳು ಕೊಟ್ಟ ಮಾಹಿತಿ ತಪ್ಪಿದ್ದಲ್ಲಿ ಕಾನೂನು ರೀತಿ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಜನ ಪಾವಗಡದಲ್ಲಿ ನಮ್ಮ ಹಾಸ್ಟೆಲ್ನಲ್ಲಿ ನಾವು ಅವ್ರನ್ನ ಕ್ವಾರಂಟೈನ್ ಮಾಡಿದ್ವಿ. ಈ 13 ಜನದಲ್ಲಿ 3 ಜನ ಇವತ್ತು ಪಾಸಿಟಿವ್ ಆಗಿ ಬಂದಿದೆ. ಈ ಮಾಹಿತಿನ ನಾವು ಈಗಾಗಲೇ ಅಹಮದಾಬಾದ್ ಕಲೆಕ್ಟರ್ ಹತ್ರನೂ ಕೂಡ ನಾವು ಕಳಿಸ್ಕೊಟ್ಟಿದ್ದೇವೆ. ಈ ರೀತಿಯಾಗಿ ಅಲ್ಲಿ ನೀವು ಟೆಸ್ಟ್ ಮಾಡಿ ಕಳಿಸಿರುವಂಥದ್ದು ಮತ್ತೆ ಇಲ್ಲಿ ಪಾಸಿಟಿವ್ ಆಗಿದೆ ಅನ್ನೋದ್ರ ಬಗ್ಗೆ ಮತ್ತು ಸರ್ಕಾರಕ್ಕೂ ನಾವು ಮಾಹಿತಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಅವರು ಕಳಿಸಿರುವ ಪತ್ರಗಳಲ್ಲಿ ಅವರು ಟೆಸ್ಟ್ ಆಗಿರೋ ಬಗ್ಗೆ ಮತ್ತು ಅವರು ಎಷ್ಟು ದಿನ ಕ್ವಾರಂಟೈನಲ್ಲಿ ಇರೋದ್ರ ಬಗ್ಗೆ ಅಲ್ಲಿಯ ಕಲೆಕ್ಟ್ರೇಟಿನ ಒಂದು ವರದಿ ನಮ್ಮ ಹತ್ರ ಲಭ್ಯ ಇದೆ. ಆ ಒಂದು ವರದಿಗಳೇನಿದೆ ಅದರ ಬಗ್ಗೆ ಇನ್ನೂ ಹೆಚ್ಚಿಗೆ ಖಾತ್ರಿ ಪಡಿಸ್ಕೊಳ್ಳೋ ಒಂದು ಅವಶ್ಯಕತೆ ಇದೆ. ಮಾಹಿತಿ ಏನಾದರೂ ಅವರು ತಪ್ಪಿದ್ದಲ್ಲಿ ಅಥವಾ ಫೋರ್ಜ್ ಡಾಕ್ಯುಮೆಂಟ್ಸ್ನ ಉಪಯೋಗಿಸ್ಕೊಂಡು ಅವರೇನಾದರೂ ಇಲ್ಲಿಗೆ ಬಂದಿದ್ದಲ್ಲಿ ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಕಾನೂನು ರೀತಿಯ ಕ್ರಮ ವಹಿಸ್ತೇವೆ. ಸದ್ಯಕ್ಕೆ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ 11 COVID-19 ಪ್ರಕರಣಗಳು ದಾಖಲಾಗಿವೆ. ಅವ್ರನ್ನ ಈಗ ನಾವು COVID-19 ಹಾಸ್ಪಿಟಲ್ ಏನಿದೆ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಏನಿದೆ, ಅಲ್ಲೇ ಅವರಿಗೆ ನಾವು ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದೇವೆ. ಎಸ್ಎ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ನಿಜಕ್ಕೂ ಒಂದು ಈ ರೀತಿಯಾದಂತಹ ದಾಖಲೆ, ನಕಲಿ ದಾಖಲೆಯನ್ನ ಇಟ್ಕೊಂಡು ಇವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅಂದ್ರೆ ಸೊ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಸೊ ಇವಾಗ ಎಷ್ಟು ಜನ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ, ಅವರಲ್ಲಿ ಎಷ್ಟು ಜನಕ್ಕೆ ಸೋಂಕು ಕಾಣಿಸಿಕೊಂಡಿದೆ, ಸದ್ಯದ ಅಪ್ಡೇಟ್ಸ್ ಏನಾದರೂ ಸಿಗ್ತಾ ಇದೆಯಾ? ಚೈತ್ರ, ನಿಜಕ್ಕೂ ಇದು ಆತಂಕಕಾರಿ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಏನಂದ್ರೆ ತಬ್ಲೀಗಿಗಳ ಕಾರ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ ಈ ಒಂದು ಪ್ರಕರಣದಲ್ಲೇ ಒಂದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಏನು ಗುಜರಾತ್ನಲ್ಲಿ ನಡೆದ ಅಹಮದ್ ಗುಜರಾತ್ನ ಅಹಮದ್ನಲ್ಲಿ ನಡೆದ ಜಮಾತ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದೆ ತಬ್ಲೀಗಿಗಳು
ಅಲ್ಲಿಂದ ಕರ್ನಾಟಕ ರಾಜ್ಯಕ್ಕೆ ಬರೋಕೆ ಇಚ್ಛೆ ಪಟ್ಟಿರ್ತಾರೆ. ಅಂದ್ರೆ ಇವರು ಪಾವಗಡ ಮೂಲದವರೇ ಆಗಿರ್ತಾರೆ, ವೈನಕೋಟೆಯ ಅಕ್ರೂಬ್ರಳ್ಳಿಯ ನಿವಾಸಿ ಆಗಿರ್ತಾರೆ. ಆದ್ರೆ ಇವರನ್ನ ಕರೆ ತರೋದಕ್ಕೆ ಅಲ್ಲೂ ಕೂಡ ಗುಜರಾತ್ ಸರ್ಕಾರ ಇವರನ್ನ 14 ದಿನಗಳ ಕಾಲ ಇವರಿಗೆ ಕ್ವಾರಂಟೈನ್ ಮಾಡಿ ಅಲ್ಲಿ ಎಲ್ಲ ಟೆಸ್ಟ್ಗಳು ನೆಗೆಟಿವ್ ಬಂದಿರೋ ಹಿನ್ನೆಲೆಯಲ್ಲಿ ಅವರನ್ನ ಇಲ್ಲಿಗೆ ಅಹಮದಾಬಾದ್ ಇಂದ ಗುಜರಾತ್ ಇಂದ ಇಲ್ಲಿಗೆ ಕರ್ನಾಟಕಕ್ಕೆ ಕಳ್ಸ್ಕೊಡ್ಲಾಗಿರುತ್ತೆ. ಆದ್ರೆ ಅಲ್ಲಿ ನಿಜವಾಗ್ಲೂ ನೆಗೆಟಿವ್ ವರದಿ ಬಂದಿತ್ತ ಎಂಬುದೇ ಈಗ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕಂದ್ರೆ ಈಗಾಗ್ಲೇನೆ ಜಿಲ್ಲಾಧಿಕಾರಿಗಳು ಹೇಳಿರೋ ಪ್ರಕಾರ ಇದು ಒಂದು ವೇಳೆ ಏನಾದ್ರೂ ಫೋರ್ಜರಿ ಆಗಿರೋ ಅಂತ ಸಾಧ್ಯತೆನೂ ಕೂಡ ಜಾಸ್ತಿ ಆಗಿದೆ. ಯಾಕಂದ್ರೆ ಅಲ್ಲಿ ನೆಗೆಟಿವ್ ಆಗಿ ಬಂದಂತ ವರದಿ ಇಲ್ಲಿ ಬಂದ ತಕ್ಷಣ ಹೇಗೆ ಪಾಸಿಟಿವ್ ಆಗಿ ಅಂದ್ರೆ ಕೊರೋನಾ ಪಾಸಿಟಿವ್ ಆಗಿ ಬರೋದಕ್ಕೆ ಸಾಧ್ಯ? ಹೀಗಾಗಿ ಇದರಲ್ಲಿ ಏನೋ ಒಂದು ಏನೋ ಒಂದು ಚೇಂಜಸ್ ಆಗಿರೋ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲಾ ಎಂದಲ್ಲೂ ಕೂಡ ನಾವು ತನಿಖೆಯನ್ನ ಮಾಡ್ತಾ ಇದೀವಿ. ಈಗಾಗಲೇನು ಅಲ್ಲಿನ ಅಧಿಕಾರಿ ಅಲ್ಲಿನ ಡಿಸಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ದಾರೆ ಅವ್ರ ಹತ್ರನೂ ಕೂಡ ನಾವು ಸಂಪರ್ಕದಲ್ಲಿದ್ದೀವಿ. ಅವ್ರ ಹತ್ರನ ಏನೋ ಯಾವ್ಯಾವ ರೀತಿ ಅವರು ವರದಿ ಕೊಟ್ಟಿದ್ರು ಎಂಬುದನ್ನು ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಳ್ತಾ ಇದೀವಿ. ಈಗಾಗಲೇ ನಾನು ಸರ್ಕಾರ ಗಮನಕ್ಕೂ ಕೂಡ ಒಂದು ಈ ಒಂದು ವರದಿಗಳನ್ನ ಕಳಿಸ್ಕೊಟ್ಟು ಇದರ ಒಂದು ತನಿಖೆಗೆ ನಾನು ಕೂಡ ಆದೇಶ ಮಾಡಿದ್ದೀನಿ. ಇದರಲ್ಲಿ ಏನಾದ್ರೂ ಈ ಮೂರು ಜನ ತಬ್ಲಿಗಳಲ್ಲಿ ಏನು ಕೊರೋನಾ ವೈರಸ್ ಪಾಸಿಟಿವ್ ಇದೆ, ಇವರಲ್ಲಿ ಏನಾದ್ರೂ ಇವರು ಬೇಕು ಅಂತಾನೆ ದಾಖಲೆಗಳನ್ನ ತಿದ್ದಿ ಕರ್ನಾಟಕ ರಾಜ್ಯಕ್ಕೆ ತುಮಕೂರಿಗೆ ಬಂದಿದ್ರೆ ಇವರ ಮೇಲೆ ಒಂದು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗಬಹುದು ಅಂತ ಹೇಳಿ ಡಿಸಿ ಡಾಕ್ಟರ್ ರಾಕೇಶ್ ಕುಮಾರ್ ಅವರು ಹೇಳಿರತಕ್ಕಂಥದ್ದು. ಅದು ಅಲ್ಲದೇ ಈಗಾಗಲೇ ಇವ್ರ ಜೊತೆಯಲ್ಲಿ ಏನಿದ್ರು 10 ಜನ ತಬ್ಲಿಗಳು ಅವರ ಸ್ಯಾಂಪಲ್ಸ್ ಅನ್ನು ಕೂಡ ಈಗಾಗಲೇ ಕಳ್ಸಿಕೊಟ್ಟಾಗ ಆಗಿದೆ. ಅವ್ರನ್ನು ಕೂಡ ಈಗಾಗಲೇ ಕ್ವಾರಂಟೈನ್ ಮಾಡಲಾಗಿರ್ತಕ್ಕಂಥದ್ದು. ಅದು ಅಲ್ಲದೆ ಇನ್ನೊಂದು ಬೆಚ್ಚಿ ಬೀಳೋ ಸಂಗತಿ ಏನಂದ್ರೆ ಮೊನ್ನೆ ಆ ನೈಟ್ ಏನ್ ಬಂದಿರೋ ಆ ರಾತ್ರಿ ಕ್ವಾರಂಟೈನ್ ಮಾಡೋದಕ್ಕೆ ಹಾಸ್ಟೆಲ್ಗೆ ಸ್ವತಃ ಪಾವಗಡ ತಹಶೀಲ್ದಾರ್ ವರದರಾಜ್ ಸೇರಿದಂತೆ ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸ್ ಅಧಿಕಾರಿಗಳು ಮತ್ತೆ ಕಂದಾಯ ಅಧಿಕಾರಿಗಳು, ಪತ್ರಕರ್ತರು ಎಲ್ಲ ಕೂಡ ಹೋಗಿದ್ರು. ಆ ಟೈಮ್ನಲ್ಲಿ ಎಲ್ರಿಗೂ ಕೂಡ ಈ ಒಂದು ಸೋಂಕು ತಗಲಿರುವಂತ ಸಾಧ್ಯತೆ ಈಗ ಎಲ್ಲರ ಮನಸ್ಸಲ್ಲೂ ಕೂಡ ಈ ಒಂದು ಆತಂಕ ಮನೆ ಮಾಡತಕ್ಕಂಥದ್ದು. ಎಲ್ರನ್ನು ಕೂಡ ಈಗ ನಿನ್ನೆ ಸ್ವಾಬ್ ಕಲೆಕ್ಟ್ ಮಾಡಿ ಒಂದು ವರದಿಗೆ ಕಳಿಸ್ತಕ್ಕಂಥದ್ದು. ಚೈತ್ರ, ಓಕೆ, ಧನ್ಯವಾದಗಳು ವಿಠಲ್ ತಮ್ಮೆಲ್ಲ ಮಾಹಿತಿಗಾಗಿ. ಈ ಮಧ್ಯೆ ದಾವಣಗೆರೆ, ಚಿತ್ರದುರ್ಗ, ಬೆಳಗಾವಿ ಹಾಗೂ ಭಟ್ಕಳದಲ್ಲಿ ಇಂದು ಬರಬೇಕಾದ ರಿಪೋರ್ಟ್